ಹಿಂದಿನಿಂದ ನನಗ ಶಾಂತ ಸ್ಥಳವು ಕೂಡ ಆಗಬಹುದು. ಯಾರು ನಾನು ನಿನ್ನ ಕೆಂಬಣ್ಣದ ಕೆಂದುಟಿಯ ಕೆಂಪಣ್ಣಿರಲು ಬಂದ ರಿಸಿಕ ನಾನು ಕೆಂಗುಲಾವ ಎಂತ ಕೆನ್ನೆ ಮೇಲೆ ಪ್ರೇಮದ ಮುತ್ತಿನ ಮಳೆಗೆರೆಯಲು ಬಂದ ಪ್ರೇಮಿನ ನಿಜೀವಿ ಕಲ್ಲು ಮೂರ್ತಿಯನ್ನು ಆರಾಧಿಸಿದೆ. ಸಜೀವಿ ಕಲ್ಲು ಮೂರ್ತಿಯನ್ನು ಆರಾಧಿಸಲು ಬಂದ ಸೌಂದರ್ಯದ ಪ್ರೇಮಿ ಸೌಂದರ್ಯ ಆರಾಧಕ ಎಂದು ಹೇಳಿ ಮಾನಿನಿಯರ ಮಾನಹಾಡ ಮಾಡಲು ಮೂಡಿದ ಮೂಢ ನೀನು. ಮೂಢ ನಾನಲ್ಲ, ಮಂಜುಳೆ ಎಂಬ ಭೂಮಿಯನ್ನು ಹಸಗೊಳಿಸಲು ತುಂಬಿ ನಿಂತಿದೆ. ಮೋಡಕ್ಕೆ ಆಹ್ವಾನಿಸುವ ಯಾವ ತಪ್ಪು ಇಲ್ಲಿ ಮೂಡಿಲ್ಲ. ಕ್ರೂರ ಕಾರಿಗೆ ಕೈ ಹಾಕಿ ದುಷ್ಟನಾಗದಿರು. ದುಷ್ಟ ನಾನಲ್ಲ, ನಿನ್ನ ಯೌವನ ಮಗ ಭಕ್ತ ಬಯಸದೆ ನನಗೊಪ್ಪಿಸಿ ಸ್ವರ್ಗ ಸುಖವನ್ನು ಅನುಭವಿಸುವುದೇ ಶ್ರೇಷ್ಠ ನಾನು. ದುಷ್ಟಾಚಾರವನ್ನೇ ಶಿಷ್ಟಾಚಾರವೆಂದು ಸಾರುವ ಗೋಮುಖ ವ್ಯಾಘ್ರ ಮಾನವಂತ ಹೆಣ್ಣುಗಳತ್ತ ಸಾಗದೆ ಮೈ ಮಾರಿಕೊಂಡು ಜೀವಿಸ ಹೆಣ್ಣುಗಳತ್ತ ಸಾಗು. ಕೊಳೆತ ಹಣ್ಣಿಗಿಂತ ಪಕ್ಕವಾದೇನೆ ನೆಲರು ಮಂಜುಳ. ಕಚ್ಚಿದ ಹಣ್ಣು ಕೊಳೆತು ಹೋಗುವುದು ಎನ್ನುವುದನ್ನು ಅರಿಯದಾದೆಯ ಪಾಪಿ. ಆದರೂ ಗಿಳಿ ಕಚ್ಚಿದ ಹಣ್ಣು ಬಳಸಿ, ಆದರೆ ಸಮಾಜ ಅದನ್ನು ಕಚ್ಚಿದ ಹಣ್ಣು ಎಂದು ಉಚ್ಚರಿಸುವುದಿಲ್ಲ, ನೆಚ್ಚಿದ ಹಣ್ಣೆಂದು ಉಚ್ಚರಿಸಲಾರದು. ಬಂಡಿಯಾಗಿ ಸಿಕ್ಕಿರೋ ಹೆಣ್ಣಿನ ಮೇಲೆ ಅತ್ಯಾಚಾರ ಎಸಗದೆ ಆದರ ತೋರು ಅಣ್ಣನಾಗಿ. ಬೈರಂಗದಲ್ಲಿ ನೋಡಲೇ ಅಣ್ಣನೇನಾಗುವೆ, ಆದರೆ ಈ ಅಂತರಂಗದಲ್ಲಿ ನನ್ನ ಪ್ರೇಮಿಯಾತೆ ಮಾತ್ರ ಮುಟ್ಟಾನೆದುರು ಮರುಗುವುದು, ಈತಲಿಯ ಬಣ್ಣ ಬದಲಿಸೋದು ಎರಡು ಒಂದೇ. ಕೇಳಿರಿ, ಸೀತೆ ದ್ರೌಪದಿಯರು ಹುಟ್ಟಿರುವಂಥ ಈ ಪವಿತ್ರ ನಾಡಲ್ಲಿ ಹುಟ್ಟಿ ಅನಾಚಾರದ ಹಾದಿಗೆ ನಾನಿಳಿಯಲಿ ಸಾಧ್ಯವೇ ಇಲ್ಲ. ನಾನಾದರೂ ನಿನ್ನ ಸೀತೆ ದ್ರೌಪದಿಯರ ಗಂಡಂದಿರಾದ ರಾಮ ಪಾಂಡವರ ಜಗದ ದೆಸೆಯಲ್ಲಿ ಹುಟ್ಟಿರಲ್ಲವೇ? ಪಾಪಿ ಹೇ ದೇವ, ಅಂದು ನರಸಿಂಹನ ಅವತಾರ ತಾಳಿ ಪ್ರಹ್ಲಾದನ ರಕ್ಷಿಸಿದಂತೆ ದುಶ್ಯಾಸನ ಕೈಯಿಂದ ದ್ರೌಪದಿ ಮಾನವನ ಕಾಪಾಡಿದಂತೆ ಇಂದು ಈ ಕಾಮುಕ ನನ್ನ ಶಿಲಹರಣಕ್ಕೆ ಮುಂದಾಗಿದ್ದಾನೆ. ಈ ಪಾಪಿ ಕೈಯಿಂದ ನನ್ನ ಮಾನವನ ರಕ್ಷಿಸು. ಬಾ ಕೃಷ್ಣ ಬಾ. ಕೂಗಿದನೆ ಓಡಿ ಬರಲು. ಕೃಷ್ಣನೆಂಬುವನು ನಿನ್ನ ಮನೆಯಲ್ಲ ತಿನ್ನುವ ನಾಯಿ ಅಲ್ಲ, ನೋಡುವುದು ಎರಡು ಎಣ್ಣೆ. ಇಲ್ಲಿ ಯಾರ ಬರಲಿಲ್ಲ, ನಾನಿನ್ನ ದೂರ ನಿಲ್ಲೋ ದುರ್ಮತಿ. ನೀನಂತ ಮನೋದರಿಗೆ ಬುದ್ಧಿಯನ್ನು ಕಲಿಸೋದಕ್ಕೆ ಈ ಮಂಜುಳೆ ಕರಗಳಿಂದ ಮಂತ್ರಾಂಗದಂತೆ ಗಟ್ಟಿಯಾಗಿವೆ. ಮಲ್ಲಿಗೆ ಎಂದಾದರೂ ಕಲ್ಲಾಗಿತ್ತೆ, ಎಣ್ಣಿಗನೆಷ್ಟು ಪೌರುಷವಿದ್ದರೆ ಕಂಡಾಗಿತ್ತು. ಮಂಜಿ ಈ ನಿಮ್ಮಲ ಕರಗಳಿರಲು ನಮ್ಮ ಅಪ್ಪಲು ಈ ನಿನ್ನ ಮುದ್ದಾದ ಕೆಂದುಟ ಇರಲು ನಮ್ಮನ್ನು ರಕ್ಷಿಸಲು ನಿಶ್ಚಿಸರಲ್ಲ. ಪಾಪಿ ಕರುಣೆ ತೋರು ಅಂತ ಕೈ ಮುಗಿದು ಬೇಡಿಕೊಂಡ್ರು
ಹೂಡುವ ಈ ಕಾಳಿಂಗ ಸರ್ಪಕ್ಕೆ ಶಿವ ನೀತಿ ಪುಂಜವು ನಾದವು ನಾಟಕದನಾಗಿ ಈ ಬಿಸಿಲಲ್ಲಿ ನಾಗಿನೆಯಾಗಿ ನರ್ತಿಸುತ್ತ ನನ್ನ ಮನ ತಣಿಸುವ ಕ್ಷುದ್ರ ಕಾಮಜಂತು ಕೇಳಿ, ಈ ನನ್ನ ದೇಹ ನಿನ್ನ ಸೇರಬೇಕಾದ್ರೆ ನನ್ನ ಪ್ರಾಣ ಯಮನೊಂದಿಗೆ ಇದ್ದಾಗ ಮಾತ್ರ ಸಾಧ್ಯ. ಕಬ್ಬಗಿದೆ ಬೆಪ್ಪವಳಿಗೆ ಈ ನಡುವಿನ ಅಪ್ಪ ಹೇಳದೆ ಆ ಯವನ ಅಪ್ಪನಿಂದ ಪ್ರಾಣಮುಟ್ಟನ ಹಿಂದು ನಿನಗೆ ಯಮನ ಸೇರವಚ ಪಡೆಯುತ್ತೇವೆ. ಈ ನಡುವಿನ ಕಾಮಕ್ರೋಧ ತೀರಿದ ಬರಲು ಹಗಲೇ ಮೇಲೆ ಅತ್ಯಾಚಾರವನ್ನೆಸಗುವ ಆಧಾರದಂತೆ ಬಿಡುವವರನ್ನು ನೆನೆಸಿಕೋ ನಿನ್ನ ಮನೆ ದೇವರನ್ನು. ಒಬ್ಬಂಟಿಯಾಗಿ ವಾಯುವಾರಕ್ಕೆಂದು ಬಂದವಳ ಮೇಲೆ ಬಲತ್ಕರಿಸಲು ನಾಚಿಕೆ ಆಗುತ್ತದವೇ? ಓಹೋ, ನೀನು ಸಿರಿದರೆ ಎಂಬ ಸೊಕ್ಕಿನಿಂದ ಸಿಕ್ಕಾರ ಮೇಲೆ ಸಿಕ್ಕಿನ ನುಡಿಗಳನ್ನಾಡುವ ಸೋಜಿನ ಸಿರಿತರದ ಸಿರಿಮಣಿ ಸೋಲಿನಂತೆ ಬಂದ ದಾರಿಯಲ್ಲಿ ನಿಂತಿರುವೆಯ ಅಥವಾ ಕೋಣನಂತೆ ಪ್ರಾಣ ವರ್ತಿಸುವೆಯ? ಓಹೋ ಯಮಪುತ್ರ, ಪ್ರಾಣ ತೆಗೆಯುವಂತೆ ಪ್ರಾಣ. ಈಗ ನೋಡು ಯಾರ ಪ್ರಾಣ ಯಾರ ಕೈಯಲ್ಲಿದೆ ಎಂದು. ಹಸಿ ಹಾಲೆಂದು ಬಿಸಿ ಹಾಲಿಗೆ ಬಾಯಿ ಹಾಕಿ ಬಾಯಿಯನ್ನು ಸುಟ್ಟುಕೊಂಡು ಕಳ್ಳ ಬೆಕ್ಕಿನ ಪಾಡಾಯಿತು ಇವನದು. ಮಂಜುಳಾ, ನೀನೊಪ್ಪಿದರೆ ಇವನ ಹಣೆಬರವನ್ನು ಬದಲಿಸಿ ನಿನ್ನ ಕಾರಣ ಪೂಜೆಯನ್ನಾಗಿ ಮಾಡುವೆ. ಬೇಡಿ, ಈ ಕೊಲೆ ಹಿಂಸೆ ಅಂದ್ರೆ ನನಗಾಗದು. ಇನ್ಯಾವತ್ತು ಯಾವ ಹೆಣ್ಣಿನ ಬಾಳಿಗೋ ಬೆಂಕಿಯನ್ನು ಹಚ್ಚದಂತೆ ಭಾಷೆ ತೆಗೆದುಕೊಂಡು ಕಳಿಸ್ಬಿಡಿ ಇವನನ್ನ. ಆಯ್ತು, ಇನ್ನೊಮ್ಮೆ ಯಾವ ಹೆಣ್ಣಿನ ಬಾಳಿಗೆ ಬೆಂಕಿಗಳಾಗಲಿ. ನನ್ನ ತಪ್ಪನ್ನು ಮನ್ನಿಸಿ. ಮೂರ್ಖ, ಮಾನವೀಯ ಮಾನಕ್ಕೆ ಕೈ ಹಾಕಿ ಮನ್ನಿಸಲು ನಾಚಿಕೆ ಆಗುವುದಿಲ್ಲವೇ ನಿನಗೆ? ಆದರೂ ಪ್ರಥಮ ಅಪರಾಧ ಕ್ಷಮೆಗೆ ಪಾತ್ರ ಎಂಬಂತೆ ಈ ದೇವತೆ ನಿನ್ನನ್ನು ಕ್ಷಮಿಸಿದ್ದಾಳೆ. ಹೋಗು, ಇನ್ನೊಂದು ಬಾರಿ ಇಂಥ ಕಾರ್ಯಕ್ಕೆ ಕೈ ಹಾಕದಿರು. ಮಂಜುಳಾ, ಕ್ಷಮಿಸಿ ನಮ್ಮೂರ ನಾಗರಿಕ ವರ್ತನೆ. ನಿಜವಾಗಿಯೂ ಈ ನಿಮ್ಮ ನಡಿನುಡಿಯನ್ನು ಕಂಡು ನಾನು ಮೂಕಳಾದೆ. ಆಪತ್ತು ಒದಗಿದಂತೆಲ್ಲ ದೇವರಂತೆ ಬಂದು ಈ ನನ್ನ ಮಾನವನ್ನ ಕಾಪಾಡಿ ನನ್ನನ್ನು ಆಜೀವ ಪರ್ಯಂತ ಋಣಿಯನ್ನಾಗಿ ಮಾಡಿದ್ದೀರಿ ನೀವು. ಮಂಜುಳಾ, ನೀವು ತಪ್ಪು ತಿಳಿಯದಿದ್ದರೆ ನಾನು ಈ ಋಣಭಾರವನ್ನು ಕಳೆದುಕೊಳ್ಳುವ ಮಾರ್ಗವೊಂದನ್ನು ಸೂಚಿಸುತ್ತೇನೆ. ನೋಡಿ, ನಿಮ್ಮ ಋಣದ ಭಾರವನ್ನು ಇಳಿಸುವ ಮಾರ್ಗಕ್ಕೆ ಯಾವ ಅಡೆತಡೆಯೂ ಬೇಡ. ಅದೇನಿದ್ರು ಹೇಳಿ. ನಾನು ನಿಮ್ಮನ್ನು ಮದುವೆಯಾಗಲು ಇಚ್ಛಿಸುತ್ತೇನೆ. ನಾನು ನೋಡಿ, ಈಗಾಗಲೇ ಈ ನನ್ನ ಬಾಳು ಮೈದಾನದಲ್ಲಿ ಸೋತಿರೋ ನನ್ನ ಜೊತೆ ಪ್ರೇಮದ ಆಟವನ್ನ ಆಡಬೇಡಿ. ಮಂಜುಳಾ, ಮೋಸದ ಪ್ರೇಮದಾಟವನ್ನಾಡಲು ಹೂವಿಂದ ಹೂವಿಗೆ ಆರುವ ದುಂಬಿ ಆ ಚಂದ್ರನಂತೆ ಎಂದು ತಿಳಿದರು ಯಾನನನ್ನು. ಶಕುಂತಲೆಯ ಮೋಹಕ ಮುಗ್ಧ ನಡೆ ನುಡಿಗೆ ಮೋಸ ಹೋದ ದುಶ್ಶಾಸನಂತೆ ಈ ನಾಗರಾಜ್ ಸಂಶಯಕಾಸ್ಪದ ಪಡೆದ ನಿನ್ನ ಪ್ರೀತಿಯನ್ನು ನಾನು ಒಪ್ಪಿಸಿ ನನ್ನ ಮಡದಿಯಾಗಿ ಮನೆ ಮತ್ತು ಮನ ಬೆಳಗುವ. ಅಷ್ಟೊಂದು ಅದೃಷ್ಟವಂತನೇ ನಾನು ನಿಜವಾಗಿಯೂ ನಂಬೋದಕ್ಕೆ ಆಗ್ತಾ ಇಲ್ಲ. ದೇವ್ರಿ, ಆಪತ್ತು ಅಂತಲ್ಲ ದೇವರಂತೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿರೋ
ಈ ನನ್ನ ದೇವರ ದಾಸಿಯಾಗುವ ಭಾಗ್ಯವನ್ನ ನನ್ನಿಂದ ಕಸಿದುಕೊಳ್ಳುವುದು. ಅಪ್ಪ, ಅಂತೂ ನನ್ನ ಆಸೆ ಎಂಬತ್ತಿಗೆ ನಿನ್ನ ಒಪ್ಪಿಗೆ ಎಂಬ ರೆಕ್ಕೆಯನ್ನಿಟ್ಟು ನನ್ನನ್ನು ಪ್ರೇಮದ ಆಕಾಶದಲ್ಲಿ ಹಾರಾಡುವ ಹಾಗೆ ಮಾಡಿದೆಯಲ್ಲ. ಈ ಸಂತೋಷದ ಸವಿ ನೆನಪಿಗಾಗಿ ನೀನು ನುಡಿಯಬೇಕಾಗಿದೆ ಒಂದು ಗಾನ. ಈ ಒಳಪಾಗುವುದು ಒರೆಯಿಕೊಳ್ಳುವ ಸಾಧ್ಯವಾಗದ ಬಂಗಾರದ ವನ.